ಹಾಯ್ ಹಲೋ, ಒನ್ಸ್ ಅಗೇನ್ ವೆಲ್ಕಮ್ ಟು ದ ಲೆಜೆಂಡ್ ಯೂಟ್ಯೂಬ್ ಚಾನಲ್. ನಿನ್ನೆ ಒಂದು ಕೋರ್ಟ್ ಆರ್ಡರ್ ಆಗಿದೆ, ವಿಚ್ ಈಸ್ ರಿಲೇಟೆಡ್ ಟು KCET ಎಕ್ಸಾಮ್ ಬಗ್ಗೆ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದು ಸಿಹಿ ಸುದ್ದಿ ಆಗಿದ್ದರೆ ಕೆಲವೊಬ್ಬರಿಗೆ ಇದು ಕಹಿ ಸುದ್ದಿ ಆಗಿರುತ್ತೆ. ನೋಡಿ, ಇಲ್ಲಿ ಪೇಪರ್ಲಿ ಒಂದು ಆರ್ಟಿಕಲ್ ಕೊಟ್ಟಿದ್ದಾರೆ, ಪುನರಾವರ್ತಿತರಿಗೆ ಸಿಹಿ, CET ಟಾಪರ್ಸ್ಗೆ ಕಹಿ ಅಂತ ಹೇಳಿ. ಎಸ್, 100% ಈ ಒಂದು ಮಾತು ಸತ್ಯ ಅಂತಲೇ ಹೇಳ್ಬೋದು. ಯಾರು ರಿಪೀಟರ್ಸ್ ಇದ್ದೀರಾ ಅವರಿಗೊಂದು ಸಿಹಿ ಸುದ್ದಿನೇ. ಯಾಕೆ ಅಂತ ಹೇಳಿದರೆ ಅವರ ಒಂದು ತೈರಿ ಮಾರ್ಕ್ಸ್ ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಮಾಡಿದೆ. ಎಸ್, ಇದರಿಂದ ರ್ಯಾಂಕಿಂಗ್ ಮತ್ತೆ ಚೇಂಜ್ ಆಗುತ್ತಾ? ಆಲ್ರೆಡಿ ರ್ಯಾಂಕ್ ಅನೌನ್ಸ್ ಮಾಡಿದ್ದಾರೆ, ಆ ಒಂದು ರ್ಯಾಂಕಿಂಗ್ ಚೇಂಜ್ ಆಗುತ್ತಾ ಅಥವಾ ಹಾಗೆ ಇರುತ್ತಾ? ಇನ್ ಕೇಸ್ ಅದೇನಾದರೂ ಮತ್ತೆ ಅವರೇನಾದರೂ ಕೋರ್ಟಿಗೆ ಹೋಗೋ ಚಾನ್ಸಸ್ ಇದೆಯಾ? ಈ ಎಲ್ಲ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ನೋಡಿ, ನಾನು ಮೊದಲೇ ಒಂದು ಲಾಸ್ಟ್ ವಿಡಿಯೋ ಮಾಡಿದಾಗ ಹೇಳಿದ್ವಿ, ಲಾಸ್ಟ್ ರ್ಯಾಂಕಿಂಗ್ ಅನೌನ್ಸ್ ಮಾಡಿದಾಗ ನಾವು ಒಂದು ವಿಡಿಯೋ ಮಾಡಿ ಒಂದು ವಿತ್ ಪ್ರೂಫ್ ಕೂಡ ನಾನು ಹೇಳಿದ್ದೆ, ಎಸ್ ಇದು ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ಅವರು ಒಂದು ನೋಟಿಫಿಕೇಶನ್ಸಲ್ಲಿ ಯಾವುದೇ ರೀತಿಯಂತಹ ಮಾಹಿತಿನ ಕೊಟ್ಟಿಲ್ಲ. ನಾವು ಮಾರ್ಕ್ಸ್ನ ಕನ್ಸಿಡರ್ ಮಾಡೋದಿಲ್ಲ, ಮುಂದೆ ಬರುವಂತಹ ರಿಪೀಟರ್ಸ್ಗೆ ನಾವು ಯಾವುದೇ ಮಾರ್ಕ್ಸ್ನ ಕನ್ಸಿಡರ್ ಮಾಡೋದಿಲ್ಲ ಅಂತ ಹೇಳಿ ಎಲ್ಲೂ ಕೂಡ ಒಂದು ಪಾಯಿಂಟ್ನ ಮೆನ್ಷನ್ ಮಾಡಿರಲಿಲ್ಲ. ಅದನ್ನು ವಿತ್ ಪ್ರೂಫ್ ಕೂಡ ನಾನು ನಿಮಗೆ ತೋರಿಸಿದ್ದೆ. ಎಸ್, ಅದೇ ಒಂದು ಪಾಯಿಂಟ್ನ ಹೈಲೈಟ್ ಆಗಿ ಇಟ್ಕೊಂಡು ಅವರು ಒಂದು ಆರ್ಡರ್ನ ಕೊಟ್ಟಿದ್ದಾರೆ, ಇಲ್ಲಿ ಪೇಪರ್ಲ್ಲೂ ಕೂಡ ಮೆನ್ಷನ್ ಮಾಡಿದರೆ ಯಾಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದರು? ಸೇಮ್, ಯಾಕೆ ಅಂತ ಹೇಳಿದರೆ ಅವ್ರು ಮೊದಲೇ ಯಾವುದೇ ರೀತಿ ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ಏನಾಯಿತು, ಆ ಒಂದು ಕೇಸಲ್ಲಿ ರಿಪೀಟರ್ಸ್ಗೆ ವಿನ್ ಆಗೋದಕ್ಕೆ ಬಹಳ ಅಂದರೆ ಬಹಳ ಹೆಲ್ಪ್ ಆಯಿತು. ಎಸ್, ಏನು ಹೇಳಿದ್ದಾರೆ ಕೋರ್ಟಲ್ಲಿ ನೋಡಿ, ಇಲ್ಲಿ ಯಾಕೆ ಅದು ನಿಮ್ಗೆ ಸ್ಟ್ಯಾಂಡ್ ಆಗಲಿಲ್ಲ ಆ ಒಂದು ಕೇಸ್ ಅಂತ ಹೇಳಿದರೆ, ಎಸ್ ಅವರು ಕನ್ಸಿಡರ್ ಮಾಡಲೇಬೇಕು ಅಂತ ಹೇಳಿದರು. ಯಾಕೆ ನೋಡಿ, ಮೊದಲವರೆಲ್ಲೂ ಹೇಳಿರಲಿಲ್ಲ. ಆಯ್ಕೆ ಪ್ರಕ್ರಿಯೆ ಆರಂಭಗೊಂಡು ಜೂನ್ 30ರಂದು ಮುಕ್ತಾಯ ಹಂತದಲ್ಲಿರುವಾಗ KEA ಟಿಪ್ಪಣಿ ಹೊರಡಿಸಿರುವುದು ಕಾನೂನು ಬಾಹಿರ. ಮೊದಲೇ ಅವ್ರು ಏನಾದರೂ ಮೆನ್ಷನ್ ಮಾಡಿದರೆ, ಅವರು ನೋಟಿಫಿಕೇಶನ್ ಮಾಡಿದಾಗ ಅವರೇನಾದರೂ ಮೆನ್ಷನ್ ಮಾಡಿದರೆ, ಎಸ್ ಅಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಅಬ್ಜೆಕ್ಷನ್ಗೆ ಚಾನ್ಸ್ ಇರಲಿಲ್ಲ. ಬಟ್ ಅವ್ರೇನು ಮಾಡಿದರೆ, ಲಾಸ್ಟಿಗೆ ರಿಸಲ್ಟ್ ಅನೌನ್ಸ್ಮೆಂಟ್ ಆದಮೇಲೆ ಅವರು ರ್ಯಾಂಕಿಂಗ್ ಅಥವಾ ರ್ಯಾಂಕಿಂಗ್ ಅನೌನ್ಸ್ ಮಾಡಿದ್ಮೇಲೆ ಒಂದು ಟಿಪ್ಪಣಿ ಅಂತ ಹೇಳಿ ಹೊರಡಿಸಿದಾಗ ಅದೇನಾಗಿರುತ್ತೆ, ಇಟ್ ಈಸ್ ಅ ರಾಂಗ್ ಆಗಿರುತ್ತೆ, ರಾಂಗ್ ಇನ್ಫಾರ್ಮೇಷನ್. ದೇರ್ ಫೋರ್ ಅಲ್ಲಿ ನಿಮಗೆ ಏನಾಗುತ್ತೆ, ರಿಪೀಟರ್ಸ್ಗೆ ಅದು ಪಾಸಿಟಿವ್ ಆಯಿತು. ಸಿಮಿಲರ್ಲಿ ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ ನೋಡಿ, ಇಲ್ಲಿ ನಾನು ಲಾಸ್ಟ್ ಒಂದು ಏನು ಇನ್ಫಾರ್ಮೇಷನ್ ಬುಲೆಟಿನಲ್ಲಿ ನಿಮಗೆ ತೋರಿಸಿ ಹೇಳಿದ್ದೆ, 2021ನೇ ಸಾಲಿನ ಅಂಕಗಳನ್ನು ಪರಿಗಣಿಸದಿರುವ ಬಗ್ಗೆ ಎಲ್ಲಿಯೂ ಸ್ಪಷ್ಟ ಮಾಹಿತಿಯನ್ನು ಅಥವಾ ಸ್ಪಷ್ಟಪಡಿಸಿರಲಿಲ್ಲ. ಅವರೆಲ್ಲೂ ಒಂದು ಪಾಯಿಂಟಲ್ಲಿ ಆ್ಯಡ್ ಮಾಡಿರಲಿಲ್ಲ, ಎಸ್ ನಾವು ನೆಕ್ಸ್ಟ್ ಬರುವಂತಹ ಇಯರಲ್ಲಿ ರಿಪೀಟರ್ಸ್ಗೆ ಮಾರ್ಕ್ಸ್ನ ಕನ್ಸಿಡರ್ ಮಾಡೋದಿಲ್ಲ ಅಂತ ಹೇಳಿ ಯಾವುದೇ ಒಂದು ಪಾಯಿಂಟಲ್ಲಿ ಇರಲಿಲ್ಲ. ಅದೇನಾಯಿತು, ಈ ಒಂದು ಕೇಸಲ್ಲಿ ವಿನ್ ಆಗೋದಕ್ಕೆ ಬಹಳಷ್ಟು ಬಹಳ ಪಾಸಿಟಿವ್ ಆಯಿತು. ಎಸ್, ಈಗ ಮುಂದೆ ಬರುವಂಥದ್ದೇನಿದೆ, ಮುಂದೆ ಬರುವಂತಹ ಕ್ವಶನ್, ಎಸ್ ಇವಾಗೇನಾದರೂ ರ್ಯಾಂಕಿಂಗ್ ಚೇಂಜ್ ಆಗುತ್ತಾ, ರ್ಯಾಂಕಿಂಗ್ ಚೇಂಜ್ ಆಗುತ್ತಾ ಅಥವಾ ಹಾಗೆ ಇರುತ್ತಾ ಅಂತ ಹೇಳಿ. ಅದಕ್ಕೂ ಮೊದಲಿಗೆ ಇನ್ನೊಂದೆರಡು ಪಾಯಿಂಟ್ಸ್ ಇದೆ, ಅವೆರಡು ನೋಡ್ಬಿಡೋಣ ಹೇಗಾಗುತ್ತೆ ಅಂತ ಹೇಳಿ. ಎಸ್, ಅದೇ ರೀತಿ ಇನ್ನೂ ಎರಡು ಕೆಲವೊಂದು ಪಾಯಿಂಟ್ಸ್ಗಳೇನಾಯಿತು, ಪಾಸಿಟಿವ್ ಆಯಿತು ಈ ಒಂದು ಕೇಸ್ ವಿನ್ ಆಗೋದಕ್ಕೆ. ಏನಕ್ಕೆ ಅಂತ ಹೇಳಿದರೆ, ನಾವಾಗಲೇ ಹೇಳಿದಾಗೆ ಮೊದಲು ಎಲ್ಲೂ ಕೂಡ ಅವರು ಮಾಹಿತಿ ನೀಡಿರಲಿಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿನೇ ಇರಲಿಲ್ಲ. ಅಂದರೆ ಅವರು ರ್ಯಾಂಕ್ ಅನೌನ್ಸ್ ಆಗೋವರೆಗೂ ಕೂಡ ಈ ಥರ ಆಗ್ಬೋದು ಅಂತೇಳಿ ಯಾರೂ ಕೂಡ ಗೆಸ್ ಮಾಡಿರಲಿಲ್ಲ, ಯಾರೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಆ ಒಂದು ಕಾರಣಕ್ಕೆ ಏನಾಯಿತು, ನಮಗೆ ಅದು ಪಾಸಿಟಿವ್ ಆಗ್ತಾ ಬಂತು. ದೇರ್ ಫೋರ್ ಅವರು ಮಾರ್ಕ್ಸ್ನ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಕೋರ್ಟ್ ಏನಾಯಿತು, ಒಂದು ಆದೇಶವನ್ನು ಹೊರಡಿಸಿತು. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳಿದರೆ, ಈ ಒಂದು ಥೇರಿ ಮಾರ್ಕ್ಸ್ನ ನಿಮ್ಮ ಮುಂದೆ ಬರುವಂತಹ ಡಿಗ್ರಿ ಕೋರ್ಸಸ್ಗೆ ನೀವು ಅದನ್ನು ಕನ್ಸಿಡರ್ ಮಾಡ್ತೀರಾ, ಬಟ್ ಇಂಜಿನಿಯರಿಂಗ್ ಮತ್ತು ಇತರೆ ಕೋರ್ಸ್ಗಳಿಗೆ ಯಾಕೆ ನೀವು ಕನ್ಸಿಡರ್ ಮಾಡೋದಿಲ್ಲ ಅಂಥೇಳಿ ಅದನ್ನು ಅಬ್ಜೆಕ್ಷನ್ ಮಾಡಿದಾಗ, ಅಲ್ಲಿ ಏನಾಯಿತು, ಅವರು ಕೊನೆಗೆ ಮಾರ್ಕ್ಸ್ನ ಕನ್ಸಿಡರ್ ಮಾಡಲೇಬೇಕು ಅಂಥೇಳಿ ಒಂದು ಪಾಸಿಟಿವ್ ಆಗಿ ಒಂದು ಆನ್ಸರ್ ಹೇಳಲೇಬೇಕಾಯಿತು. ಎಸ್, ಈ ಎಲ್ಲ ಮಾಹಿತಿಗಳನ್ನು ಕನ್ಸಿಡರ್ ಮಾಡಿ ಕೋರ್ಟ್ ಒಂದು ಆದೇಶ ಹೊರಡಿಸುತ್ತೆ. ಏನಂತ ಹೇಳಿ, 2020 ಮತ್ತು 2021ನೇ ಸಾಲಿನಲ್ಲಿ PUC ತೇರ್ಗಡೆಯಾದ ವಿದ್ಯಾರ್ಥಿಗಳು ಗಳಿಸಿರುವ ಶೇಕಡಾ 50 ಅಂಕಗಳು ಹಾಗೂ CET ಪಡೆದ ಶೇಕಡಾ 50 ಅಂಕಗಳನ್ನು ಪರಿಗಣಿಸಿ ಹೊಸದಾಗಿ ರ್ಯಾಂಕ್ ಪಟ್ಟಿಯನ್ನು ಪ್ರಕಟಿಸಬೇಕು. ಎಸ್, ನೀವಿಲ್ಲಿ ನೋಡ್ತಿರ್ಬೋದು, ಬಹಳ ಇಂಪಾರ್ಟೆಂಟ್ ಆಗಿರೋದು, ಹೊಸದಾಗಿ ರ್ಯಾಂಕನ್ನು ಪ್ರಕಟಿಸಬೇಕು ಅಂತ ಹೇಳಿದ್ದಾರೆ. ಹೊಸದಾಗಿ ರ್ಯಾಂಕ್ ಅಂತ ಹೇಳಿದರೆ, ಎಲ್ಲ ಇವಾಗ ರ್ಯಾಂಕಿಂಗ್ ಚೇಂಜ್ ಆಗುತ್ತೆ, ಎಲ್ಲ ವಿದ್ಯಾರ್ಥಿಗಳ ರ್ಯಾಂಕಿಂಗ್ ಕೂಡ ಚೇಂಜ್ ಆಗುತ್ತೆ. ನಾವಿಲ್ಲಿ ಅಬ್ಸರ್ವ್ ಮಾಡಿ ಸ್ವಲ್ಪ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಹೊಸದಾಗಿ ರ್ಯಾಂಕ್ ಪಟ್ಟಿಯನ್ನು ಪ್ರಕಟಿಸಬೇಕು ಅಂತೇಳಿ ಹೇಳಿದ್ದಾರೆ ಅಂತ ಹೇಳಿದರೆ, ಈಗ ಪ್ರಸ್ತುತ ಇರುವಂತಹ ರ್ಯಾಂಕ್ ಅದು ಕೊಲ್ಯಾಪ್ಸ್ ಆಗುತ್ತೆ, ಅದು ಕ್ಯಾನ್ಸಲ್ ಆಗಿ ಹೊಸದಾಗಿ ಒಂದು ರ್ಯಾಂಕ್ ಅನೌನ್ಸ್ ಆಗುತ್ತೆ, ಆವಾಗ ಟಾಪರ್ಸ್ ಚೇಂಜ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅವರನ್ನು ಮೆನ್ಷನ್ ಮಾಡಿದರೆ ಕೆಲವೊಬ್ಬರಿಗೆ ಸಿಹಿ ಮತ್ತು ಇನ್ನು ಕೆಲವೊಬ್ಬರಿಗೆ ಅದು ಕಹಿ ಆಗ್ಬೋದು ಅಂತ ಹೇಳಿ. ಎಸ್,
ಈ ಒಂದು ಬಹಳ ಇಂಪಾರ್ಟೆಂಟ್ ಆಗಿರುವ ಒಂದು ಖುಷಿ ಸುದ್ದಿ ರಿಪೀಟರ್ಸಿಗೆ ಅಂತಲೇ ಹೇಳ್ಬೋದು. ಎಸ್, ಇನ್ನೂ ಒಂದು ಕ್ವಶನ್ ಇದೆ. ಇನ್ನು ಅವ್ರು ಏನಾದರೂ ಮತ್ತೆ ಕೆ ಇಯೋದವ್ರು ಮತ್ತೆ ಅಬ್ಜೆಕ್ಷನ್ ಹಾಕ್ತಾರೆ, ಮತ್ತೆ ಏನಾದರೂ ಒಂದು ಕೋರ್ಟಲ್ಲಿ ಮತ್ತೆ ಮೂವ್ ಮಾಡ್ತಾರೆ ಅಂಥೇಳಿ, ಅದೇನಾಗುತ್ತೆ ಅಂಥೇಳಿ ಕಾದು ನೋಡಬೇಕು. ನಮಗೆ ಅನಿಸಿದ ಮಟ್ಟಿಗೆ ಮತ್ತು ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಇಲ್ಲಿಗೆ ಸ್ಟಾಪ್ ಆಯಿತು ಅಂತ ಹೇಳಿದರೆ ವಿತಿನ್ ಒನ್ ವೀಕ್ ಅಥವಾ ಟೂ ವೀಕ್ಸಲ್ಲಿ ಮತ್ತೊಂದು ರ್ಯಾಂಕಿಂಗ್ ಅನೌನ್ಸ್ ಮಾಡಿ ಮತ್ತೆ ನಿಮಗೆ ಏನು ಮಾಡ್ತಾರೆ, ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡ್ತಾರೆ. ಆಲ್ರೆಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಆಗಿದೆ. ಈಗೇನು ಟೈಮ್ ಟೇಬಲ್ ಇದೆ ಅದೇ ಒಂದು ಪ್ರಕಾರ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೋಬೇಕು. ಎಸ್, ನೆಕ್ಸ್ಟ್ ಬರುವಂಥದ್ದು ವಿತಿನ್ ಅ ಒನ್ ವೀಕಲ್ಲಿ ಯಾವುದೇ ರೀತಿಯ ಕೋರ್ಟಿಗೆ ಮೂವ್ ಆಗಿಲ್ಲ ಅಥವಾ ಅಬ್ಜೆಕ್ಷನ್ ಆಗಿಲ್ಲ ಅಂತ ಹೇಳಿದರೆ ವಿತಿನ್ ಅ ಒನ್ ವೀಕಲ್ಲಿ ಮತ್ತೆ ನಿಮ್ಮ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. ಇಫ್ ಇನ್ ಕೇಸ್ ಏನಾದರೂ ಮತ್ತೆ ಅವ್ರು ಏನಾದರೂ ಕೋರ್ಟಿಗೆ ಮೂವ್ ಆದರು ಅಂತ ಹೇಳಿದರೆ ಮತ್ತೆ ನಿಮ್ಮ ಕೌನ್ಸಿಲಿಂಗ್ ಡೇಟ್ಸ್ ಮತ್ತೆ ಮುಂದೆ ಹೋಗ್ತಾ ಹೋಗುತ್ತೆ. ಇಟ್ ಈಸ್ ವೆರಿ ಮತ್ತೆ ಡಿಲೇ ಆಗ್ತಾ ಹೋಗುತ್ತೆ. ಎಸ್, ದಿಸ್ ಈಸ್ ಆಲ್ ಅಬೌಟ್ ದಿಸ್ ವಿಡಿಯೋ. ಇಲ್ಲಿ ಎರಡು ಪಾಯಿಂಟ್ ನೀವು ಕ್ಲಿಯರ್ ಮಾಡ್ಕೋಬೇಕು. ಏನು ರಿಪೀಟರ್ಸಿಗೆ 50-50 ಕನ್ಸಿಡರ್ ಮಾಡ್ತಾರೆ, ಥೇರಿ 50 ಮತ್ತು CET 50 ಕನ್ಸಿಡರ್ ಮಾಡ್ತಾರೆ, ಹಾಗೆ ರ್ಯಾಂಕಿಂಗ್ ಸಿಸ್ಟಮಲ್ಲಿ ಕಂಪ್ಲೀಟ್ ಚೇಂಜ್ ಆಗುತ್ತೆ. ಈಗಿರುವ ರ್ಯಾಂಕಿಂಗ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಒಂದು ರ್ಯಾಂಕಿಂಗ್ನ ಅನೌನ್ಸ್ಮೆಂಟ್ ಮಾಡಿ. ಓಕೆ, ದಿಸ್ ಈಸ್ ಆಲ್ ಅಬೌಟ್ ದಿಸ್ ವಿಡಿಯೋ. ವಿ ವಿಲ್ ಮೀಟ್ ಸೂನ್ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು.